ವೆಲ್ಕಮ್ ಟು MS ಎಜುಕೇಷನಲ್ ಹಬ್ ಸ್ಟೂಡೆಂಟ್ಸ್. ನಾವು ಇವತ್ತು ಥರ್ಡ್ ಸಮ್ BComನ ಒಂದು ಇಂಗ್ಲೀಷ್ ನಾಟಕದ ಸಾರಾಂಶನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ನಾಟಕ ಸುಮಾರು ನಿಮಗೆ ಪರೀಕ್ಷೆಗೆ 30 ಅಂಕಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗುತ್ತೆ. ಅಂದರೆ 30 ಮಾರ್ಕ್ಸ್ಗೆ ಈ ಚಾಪ್ಟರಿಂದ ನಿಮಗೆ ಎಕ್ಸಾಮ್ಗೆ ಬರುತ್ತೆ. ಇದು ತುಂಬ ಬಹುದೊಡ್ಡ ಒಂದು ನಾಟಕ ಆಗಿದ್ದು ನಾನು ಆದಷ್ಟು ಚಿಕ್ಕದಾಗಿ ಅರ್ಥ ಆಗೋ ರೀತಿ ಮಾಡೋದಕ್ಕೆ ಕನ್ನಡದಲ್ಲಿ ಸಾರಾಂಶ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಈ ಒಂದು ನಾಟಕ ಬರೆದಿರೋರು ಗಿರೀಶ್ ಕಾರ್ನಾಡ್ ಅವರು. ಈ ಒಂದು ನಾಟಕದಲ್ಲಿ ಯಾವ ಪಾತ್ರಗಳು ಬರುತ್ತೆ ಅಂದರೆ ಕ್ಯಾರೆಕ್ಟರ್ಸ್ ಬರುತ್ತೆ ಅಂದರೆ ಮೊದಲನೇದಾಗಿ ರೈಬ್ಯ ಮತ್ತು ಭಾರದ್ವಾಜ ಅನ್ನೋರು ಬರ್ತಾರೆ. ಇವರು ಬ್ರಾಹ್ಮಣರಾಗಿರ್ತಾರೆ, ಅಂದರೆ ಪುರೋಹಿತರು, ಶ್ರೇಷ್ಠ ಬ್ರಾಹ್ಮಣರಾಗಿರ್ತಾರೆ. ಇನ್ನು ಯವಕ್ರಿ ಅನ್ನೋನು ಭಾರದ್ವಾಜನ ಮಗ. ಅದೇ ರೀತಿ ಪರವಸು ಅನ್ನೋನು ರೈಬ್ಯನ ದೊಡ್ಡ ಮಗ. ಹಾಗೆ ಅರವಸು ಅನ್ನೋನು ರೈಬ್ಯನ ಎರಡನೇ ಮಗ ಅಥವಾ ಕಿರಿಯ ಮಗ. ಇನ್ನು ವಿಶಾಖ ಎನ್ನುವ ಒಂದು ಪಾತ್ರ ಬರುತ್ತೆ. ಇವಳು ಬಂದು ಪರವಸುವಿನ ಹೆಂಡತಿ ಅಥವಾ ರೈಬ್ಯನ ಸೊಸೆಯಾಗಿರ್ತಾಳೆ. ಇನ್ನು ನಿಟ್ಟಿಲೈ ಎನ್ನುವಂಥವಳು ಬುಡಕಟ್ಟು ಜನಾಂಗಕ್ಕೆ ಸೇರಿದ ಒಂದು ಹುಡುಗಿಯಾಗಿರ್ತಾಳೆ. ಇವಳು ಅರ್ವಸುವಿನ ಪ್ರೀತಿ ಮಾಡಿರೋಳು ಆಗಿರ್ತಾರೆ. ಇಬ್ಬರೂ ಪ್ರೀತಿ ಕೂಡ ಮಾಡ್ಕೊಂಡಿರ್ತಾರೆ. ಆ ಕ್ಯಾರೆಕ್ಟರ್ ಇಲ್ಲಿದೆ. ಇನ್ನು ಅಂಧಕ ಎನ್ನುವ ಒಬ್ಬ ಬರ್ತಾನೆ. ಅವನು ಭಾರದ್ವಾಜ ಆಶ್ರಮದಲ್ಲಿ ಆ ಆಶ್ರಮವನ್ನು ಕಾಯ್ತಾ ಇದ್ದ ಒಬ್ಬ ಕುರುಡ ಶೂದ್ರ ಋಷಿ ಆಗಿರ್ತಾನೆ. ಯಾರು? ಅಂಧಕ. ಇವು ಕ್ಯಾರೆಕ್ಟರ್ಸು ನಮ್ಮ ಈ ಒಂದು ನಾಟಕದಲ್ಲಿ ಬರುವಂಥದ್ದು. ಈ ಒಂದು ನಾಟಕದ ಹೆಸರು ಅಗ್ನಿ ಮತ್ತು ಇಳೆ, ದ ಫೈರ್ ಅಂಡ್ ದ ರೈನ್. ಓಕೆ, ಈ ನಾಟಕವನ್ನು ಬರೆದಿರೋರು ಗಿರೀಶ್ ಕಾರ್ನಾಡ್ ಅವರು. ಇದು ತುಂಬ ದೊಡ್ಡ ನಾಟಕ ಆಗಿದ್ದು ಈ ಒಂದು ನಾಟಕದಲ್ಲಿ ಪ್ರೀತಿ ಆಗಿರ್ಬೋದು, ಕರುಣೆ, ಕಾಮ, ದ್ವೇಷ, ಸೇಡ ಆಗಿರಬಹುದು, ಗೌರವ, ವಂಚನೆ ಇವೆಲ್ಲವನ್ನು ಒಳಗೊಂಡಿರುವಂಥದ್ದಾಗಿರುತ್ತೆ. ಇನ್ನು ಈ ನಾಟಕವನ್ನು ಗಿರೀಶ್ ಕಾರ್ನಾಡ್ ಅವರು ಹೆಚ್ಚಾಗಿ ಬರೆಯೋದಕ್ಕೆ ಕನ್ನಡವನ್ನು ಬಳಸಿದ್ದಾರೆ. ಈ ನಾಟಕ ಮೊದಲನೇದಾಗಿ ಮೂಲತಃವಾಗಿ ಕನ್ನಡದಲ್ಲಿ ಬಂದಿರೋದು. ನಂತರ ಯಾವಾಗ ಬಂತು ಕನ್ನಡದಲ್ಲಿ ಅಂದರೆ 1995ರಲ್ಲಿ ಇದನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ನಂತರ 1998ರಲ್ಲಿ ಇದೇ ಒಂದು ನಾಟಕ ಇಂಗ್ಲೀಷ್ ಭಾಷೆಯಲ್ಲಿ ಪ್ರಕಟಣೆ ಆಗುತ್ತೆ. ತದನಂತರ ನಾಟಕವಾಗಿ ಕನ್ನಡ, ಹಿಂದಿ, ಬಂಗಾಳಿ, ಇಂಗ್ಲೀಷ್ ಹೀಗೆ ದೇಶದಲ್ಲಿ ವಿದೇಶಗಳಲ್ಲಿ ಪ್ರದರ್ಶನವನ್ನು ಪಡ್ಕೊಳ್ಳುತ್ತೆ. ಇನ್ನು 2002ರಲ್ಲಿ ಇದು ಚಲನಚಿತ್ರವಾಗಿ ಸಹ ಆಗಿದೆಯಂತೆ. ಇನ್ನು ಕಾರ್ನಾಡ್ ಅವರ ಬರಹಗಳು ತುಂಬ ಐತಿಹಾಸಿಕ ನಾಟಕಗಳಾಗಿ, ಅದೇ ರೀತಿ ಪೌರಾಣಿಕ ನಾಟಕಗಳಾಗಿ, ಸಮಕಾಲೀನ ನಾಟಕಗಳಾಗಿ 3 ಭಾಗಗಳಾಗಿ ವಿಂಗಡಿಸ್ಬೋದು. ಅವರು ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವರು ತುಂಬ ಅತ್ಯುತ್ತಮವಾಗಿ ಬರೀತಾರೆ. ಅದು ಹೇಗೆ ಬರೀತಾರೆ ಅಂದರೆ ಅವರು ಬರೆಯುವಂತಹ ಹೆಚ್ಚಿನ ನಾಟಕಗಳು ಇತಿಹಾಸ ಮತ್ತು ಸಂಪ್ರದಾಯಗಳಿಗೆ ರಿಲೇಟ್ ಆಗಿರುತ್ತಂತೆ. ನಂತರ ಕಾರ್ನಾಡ್ ತಮ್ಮ ನಾಟಕಗಳ ಉದ್ದಕ್ಕೂ ಭಾರತೀಯತೆಯನ್ನು ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ವಿವರಿಸ್ತಾ ಹೋಗ್ತಾರೆ. ಇನ್ನು ಎರಡನೇದಾಗಿ ಹೇಳಬೇಕು ಅಂದರೆ ಪುರಾಣಗಳು ಮತ್ತು ಸಂಪ್ರದಾಯಗಳು ತುಂಬ ಅದರಲ್ಲಿರುವಂತಹ ಸತ್ಯಗಳಾಗಿರ್ಬೋದು, ಸುಳ್ಳುಗಳನ್ನಾಗಿರ್ಬೋದು ಅವರು ನೀಟಾಗಿ ತಮ್ಮ ನಾಟಕಗಳಲ್ಲಿ ತೋರಿಸೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಹೀಗೆ ಅಗ್ನಿ ಮತ್ತು ಇಳೆ ಎಂಬ ನಾಟಕ ಸಹ ಮಹಾಭಾರತದ ಒಂದು ಕಾಲ್ಪನಿಕ ಒಂದು ಸೀನ್. ಇದು 6ನೇ ಪರಿಣಾಮಕಾರಿ ನಾಟಕ ಆಗಿದೆ. ಇನ್ನು ಈ ನಾಟಕದ ಆರಂಭದಲ್ಲಿ ಅಗ್ನಿ ಮತ್ತು ಮಳೆ ಅಂತ ಬರೆಯೋದಾಗುತ್ತೆ. ನಂತರ ಆಂಗ್ಲ ಭಾಷೆಯಲ್ಲಿ ಇದನ್ನು ಏನಂತ ಕರೀತಾರೆ, ನಾವು ಇಂಗ್ಲೀಷಲ್ಲಿ ನಿಮ್ಮ ನಾಟಕದ ಹೆಸರೇನು, ದಿ ಫೈರ್ ಅಂಡ್ ದ ರೈನ್. ಇನ್ನು ಕಾರ್ನಾಡ್ ಅವರು ತಮ್ಮ ನಾಟಕಗಳಲ್ಲಿ ಪುರಾತನ ದಂತಕಥೆಗಳನ್ನು ಅವರು ಬಳಸ್ಕೊಳೋದು ಸರ್ವೇ ಸಾಮಾನ್ಯ ಆಗಿದೆ. ಇನ್ನು ಇವರ ಹಳೆಯ ಕಲ್ಪನಾ ಶಕ್ತಿಯ ಒಂದು ಸ್ಕಿಲ್ಸಿಂದ ಅವರು ತಮ್ಮ ಮನಸ್ಸಿನ ಅಂತರಂಗದ ಭಾವನೆಗಳ ಜೊತೆಗೂಡಿ ಅವರು ಕೆಲವೊಂದು ಬದಲಾವಣೆಗಳನ್ನು ಮಾಡಿ ಅದನ್ನು ನಾಟಕ ರೂಪಕ್ಕೆ ತರ್ತಾರೆ. ಇನ್ನು ಈ ನಾಟಕದಲ್ಲಿ ಮಹಾಭಾರತದಲ್ಲಿ ನಡೆಯುವ ಯವಕ್ರಿ, ಯಜನ, ಇಂದ್ರ ಎಂಬುವ ದಂತಕಥೆಗಳ ಮೇಲೆ ಅವಲಂಬಿತ ಆಗಿದೆ. ಈ ನಾಟಕವು
ಒಂದು ಉಪಕಥಾ ವಸ್ತುವಿನಂತೆ ಅದರ ಒಂದು ತತ್ವವನ್ನು ಹೇಳ್ತಾ ಹೋಗುತ್ತೆ. ಇನ್ನು ನಾಟಕದಲ್ಲಿ ಕಾರ್ನಾಡರು ಇನ್ನೊಂದು ನಾಟಕವನ್ನು ಸೃಷ್ಟಿ ಮಾಡುವಂತಹ ತಂತ್ರಗಾರಿಕೆಯನ್ನು ಬಳಸಿದ್ದಾರೆ. ಒಂದು ನಾಟಕ ಅದರೊಳಗೆ ಇನ್ನೊಂದು ನಾಟಕ ಬರುವ ರೀತಿ ಅವರು ಈ ನಾಟಕವನ್ನು ಬರೆದಿದ್ದಾರೆ ಅಂತ ನಾವು ನೋಡಬಹುದಾಗಿದೆ. ಇನ್ನು ಈ ಒಂದು ನಾಟಕದ ವಿಷಯ ವಸ್ತು ಏನಪ್ಪ? ವಾಟ್ ಇಸ್ ದ ಥೀಮ್ ಆಫ್ ದ ಪ್ಲೇ? ಪ್ಲೇ ಅಂದರೆ ನಾಟಕ. ಒಂದು ಬರಪೀಡಿತ ಭೂಮಿಗೆ ಮಳೆನ ತರೋದಕ್ಕೆ ಮಳೆ ದೇವರನ್ನು ಅಂದರೆ ಇಂದ್ರನನ್ನು ದಯಪಾಲಿಸ್ಕೊಳ್ಳೋದಕ್ಕೆ ಅಗ್ನಿ ಯಜ್ಞ ಪ್ರದರ್ಶನಗಳನ್ನು ಮಾಡ್ತಾ ಇದ್ದಾರೆ. ಇದು ವಿಷಯ ವಸ್ತು. ಒಂದು ಹೋಮಕುಂಡದಲ್ಲಿ ಹೋಮವನ್ನು ಮಾಡ್ತಾ ಇದ್ದಾರೆ. ಏನಕ್ಕೋಸ್ಕರ ಅಂದರೆ ಸುಮಾರು ವರ್ಷಗಳಿಂದ ಬರಪೀಡಿತ ಆಗಿರುವಂಥ ಭೂಮಿಗೆ ನೀರನ್ನು ಅಥವಾ ಮಳೆಯನ್ನು ದಯಪಾಲಿಸಪ್ಪ ಅಂತ ಇಂದ್ರನ ಬೇಡಿಕೊಳ್ಳುವಂಥ ಒಂದು ಪ್ರಸಂಗ ಇಲ್ಲಿ ಎದುರಾಗಿದೆ. ಇನ್ನು ಈ ನಾಟಕದ ಒಟ್ಟಾರೆಯಾದ ಸಾರಾಂಶವನ್ನು ನೋಡ್ಕೊಳ್ತಾ ಹೋಗೋಣ. ಈ ನಾಟಕವು ಯವಕೃತ ಪುರಾಣದಿಂದ ಆಧಾರವಾಗಿದೆ. ಅದಕ್ಕೆ ಆಧಾರ ಆಗಿದ್ದು ಮಹಾಭಾರತದ ವನಪರ್ವ 135ರಿಂದ 138ನೇ ಅಧ್ಯಾಯಕ್ಕೆ ಇದು ಸಂಬಂಧಿಸಿದೆ. ಇನ್ನು ಈ ಕೆಲಸವನ್ನು ಈ ಒಂದು ನಾಟಕವನ್ನು ಕಂಪ್ಲೀಟ್ ಮಾಡೋದಕ್ಕೆ ಗಿರೀಶ್ ಕಾರ್ನಾಡ್ ಅವರು ಸರಿಸುಮಾರು 37 ವರ್ಷಗಳನ್ನು ತೆಗೆದುಕೊಂಡ್ರಂತೆ. ಇನ್ನು ಪುರಾಣದ ಪ್ರಕಾರ ಇಂದ್ರನಿಂದ ಒಂದು ಜ್ಞಾನವನ್ನು ಪಡೆದಂತಹ ಯವಕ್ರಿ ಋಷಿಯು ತನ್ನ ಚಿಕ್ಕಪ್ಪ ರೈಬ್ಯನ ಒಂದು ಫ್ಯಾಮಿಲಿ ಮೇಲೆ ಸೇಡಿ ತೀರಿಸಿಕೊಳ್ಳುವಂತಹ ಒಂದು ರಿವೆಂಜನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಅವನು ಬರ್ತಾನೆ. ಯವಕ್ರಿ ತಂದೆ ಯಾರು? ಈಗಾಗಲೇ ಹೇಳಿದ್ದೆ, ಭಾರದ್ವಾಜ. ಈ ಭಾರದ್ವಾಜ ಮತ್ತು ರೈಬ್ಯ ಇಬ್ಬರು ಅಣ್ಣ ತಮ್ಮದರಾಗಿರ್ತಾರೆ. ಆದರೆ ಇದರಲ್ಲಿ ರೈಬ್ಯ ಏನು ತುಂಬ ಮನ್ನಣೆಯನ್ನು ಪಡಿತಾನೆ. ಸೊ ರೆಕಗ್ನೈಸೇಷನ್ ತುಂಬ ಬರುತ್ತೆ ಅವನಿಗೆ, ಯಾರಿಗಿಂತ? ಭಾರದ್ವಾಜನಿಗಿಂತ. ಇದು ಯವಕ್ರಿಗೆ ಕೋಪ ತರಿಸುತ್ತೆ. ಹಾಗೆ ಅವನಿಗೆ ಸ್ಯಾಟಿಸ್ಫೈ ಆಗೋದಿಲ್ಲ. ಮತ್ತು ಇದು ಏನೇನೆಲ್ಲ ಆಗಬಹುದು, ಇದು ಏನೇನಕ್ಕೆಲ್ಲ ಕಾರಣ ಆಗ್ಬೋದು, ವಾಟ್ ಆರ್ ದ ಎಫೆಕ್ಟ್ಸ್ ಆಫ್ ದಿಸ್, ಏನಂತಾರೆ ಇದನ್ನು, ಈ ಒಂದು ಇನ್ಸಿಡೆಂಟಿಂದ ಏನೇನೆಲ್ಲ ಒಂದು ಎಫೆಕ್ಟ್ಸ್ ಆಗ್ಬೋದು ಅನ್ನೋದನ್ನೇ ನಾವು ಈ ನಾಟಕದಲ್ಲಿ ನೋಡಬಹುದು. ಕೊನೆಗೆ ಭಾರದ್ವಾಜನು ಏನಾಗ್ತಾನೆ? ಸತ್ತೋಗ್ತಾನೆ ಈ ನೋವಿನಲ್ಲಿ. ಇದಕ್ಕೆ ಕೋಪ ಅಥವಾ ರಿವೆಂಜನ್ನು ತೀರಿಸ್ಕೊಳ್ಳೋದಕ್ಕೆ ಯವಕ್ರಿ ಏನೇನೆಲ್ಲ ಮಾಡ್ತಾನೆ ಅನ್ನೋದೇ ಈ ಒಂದು ನಾಟಕದ ಕಥಾವಸ್ತು ಆಗಿದೆ. ಇನ್ನು ನಾಟಕದ ಮೊದಲ ಒಂದು ದೃಶ್ಯ ಹೀಗೆ ಪ್ರಾರಂಭ ಆಗುತ್ತೆ. ಸೊ ಅಲ್ಲಿ ಮಳೆ ದೇವ್ರಿಗೋಸ್ಕರ ಯಜ್ಞಗಳನ್ನು ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಅದೆಲ್ಲ ಯಜ್ಞ ಯಾಗಾದಿಗಳು ಮಾಡ್ತಾಯಿದ್ದು ಕೊನೆಯ ಹಂತಕ್ಕೆ ಬಂದಿರುತ್ತೆ. ಸುಮಾರು 7 ವರ್ಷಗಳ ಬಹುದೊಡ್ಡ ದೀರ್ಘ ಯಜ್ಞ ಇದಾಗಿರುತ್ತೆ. 7 ವರ್ಷಗಳಿಂದ ಆ ಯಜ್ಞವನ್ನು ಮಾಡ್ತಾ ಇರ್ತಾರೆ. ಯಾರು ಇದರ ಪ್ರಧಾನ ಅರ್ಚಕ ಆಗಿರ್ತಾನಂದರೆ ರೈಬ್ಯನ ಹಿರಿಯ ಮಗ, ಅವನ ಹೆಸರು ಪರವಸು. ಅವನು ಕಣ್ಣಿಗೆ ಕಾಣದ ಬ್ರಹ್ಮ ರಾಕ್ಷಸ, ಅದು ಏನು ಹೋಮ ಸುತ್ತುತ್ತಾ ಇರುತ್ತೆ. ಆ ಬ್ರಹ್ಮ ರಾಕ್ಷಸನನ್ನು ಶಾಂತ ಮಾಡಿದರೆ ಮಳೆ ಬರುತ್ತೆ ಅನ್ನೋದು ಅವರ ನಂಬಿಕೆ ಆಗಿರುತ್ತೆ. ತದನಂತರ ಆ ಇಂದ್ರನನ್ನು ಮನವೊಲಿಸಿ ಮಳೆಯನ್ನು ತರಿಸ್ಕೊಳ್ಳೋದು ಅವರ ಒಂದು ಪ್ಲ್ಯಾನ್ ಆಗಿರುತ್ತೆ. ಆದ್ದರಿಂದ ಅವರು 7 ವರ್ಷಗಳಿಂದ ಹೋಮ ಯಜ್ಞ ಮಾಡ್ತಾ ಇರ್ತಾರೆ. ಇನ್ನು ಈ ಮಧ್ಯೆ ಒಂದು ನಾಟಕ ತಂಡದವನು ಬಂದ್ಬಿಟ್ಟು ಮ್ಯಾನೇಜರ್, ಓಕೆ, ಈ ಒಂದು ರೈಟ್ ಮ್ಯಾನೇಜರ್ ಅಂದರೆ ಒಂದು ಪ್ಲೇ ಮ್ಯಾನೇಜರ್, ಒಂದು ನಾಟಕ ಮಾಡುವಂಥ ಒಬ್ಬ ಮ್ಯಾನೇಜರ್ ಬಂದ್ಬಿಟ್ಟು, ನಾವು ಈ ಒಂದು ಯಜ್ಞ ಮಾಡೋ ಸಮಯದಲ್ಲಿ ಒಂದು ನಾಟಕವನ್ನು ಹಾಡೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಈ ನಾಟಕ ಆಡಿದ್ರೆ ಇದು ಇಂದ್ರನಿಗೆ ಇಷ್ಟ ಆಗಿ ಇನ್ನೂ ಬೇಗ ಅವನಿಗೆ ಮನಸ್ಸು ಬಂದು ಅವನು ಮಳೆ ಸುರಿಸಬಹುದು ಅಂತ ಯಾರಲ್ಲಿ ಬಂದು ಕೇಳ್ತಾನೆ? ಪ್ರಧಾನ ಅರ್ಚಕರಲ್ಲಿ ಬಂದು ಕೇಳ್ತಾನೆ. ಯಾರು ಪ್ರಧಾನ ಅರ್ಚಕ? ಪರವಸು. ಇನ್ನು ಆ ಪರವಸುವಿನ ತಮ್ಮ ಯಾರು? ಅರವಸು. ಅವನು ಸಹ ಆ ನಾಟಕದಲ್ಲಿ ಒಂದು ಕ್ಯಾರೆಕ್ಟರ್ ಹಾಕ್ಕೊಂಡಿದ್ದಾನೆ ಅಂತ ತಿಳ್ಕೊಂಡಾಗ ಪರವಸುಗೆ ತನ್ನ ತಮ್ಮನ ಒಂದು ನಾಟಕ ಹೇಗಿರುತ್ತೆ ಅಥವಾ ಅವನ ಪಾತ್ರ ಹೇಗಿರುತ್ತೆ, ಅವನ ಆ್ಯಕ್ಟಿಂಗ್ ಹೇಗಿರುತ್ತೆ ಅಂತ ನೋಡಬೇಕು ಅಂತ ಅವನಿಗೂ ಆಸೆಯಾಗಿ ಪರ್ಮಿಷನ್ನ ಕೊಡ್ತಾನೆ. ಇನ್ನು ಅರವಸು ಪರವಸುವಿನ ತಮ್ಮ ಆಗಿದ್ದಾನೆ ಅಲ್ವಾ. ಇನ್ನು ಇದರಲ್ಲಿ ಅರವಸು ಅನ್ನೋ ಒಬ್ಬ ಕ್ಯಾರೆಕ್ಟರ್ ಏನಿದ್ದಾನೆ, ಅವನಿಗೆ ಪ್ರೀತಿ ಅಂದರೆ ಪ್ರೇಯಸಿಯಾಗಿ
ನಿಟ್ಟಿಲೈ ಅನ್ನುವಂತಹ ಬುಡಕಟ್ಟು ಮಹಿಳೆ ಪಾತ್ರ ಹಾಕಿರ್ತಾಳೆ. ಇನ್ನು ಅರವಸು ಬ್ರಾಹ್ಮಣ ಆಗಿದ್ರೂ ಸಹ ನಟನೆಯಲ್ಲಿ ಅವನಿಗೆ ತುಂಬ ಇಷ್ಟ ಇರುತ್ತೆ. ಮೂಲತಃವಾಗಿ ಸಾಮಾನ್ಯವಾಗಿ ಬ್ರಾಹ್ಮಣರಿಗೆ ನೃತ್ಯ ಆಗಿರ್ಬೋದು, ನಟನೆ ಆಗಿರ್ಬೋದು ಮಾಡೋ ಆಸೆ ಇರೋದಿಲ್ಲ. ಯಾಕಂದರೆ ಅದೆಲ್ಲ ಕೆಳಜಾತಿಯ ಒಂದು ಚಟುವಟಿಕೆಗಳು. ಇವೆಲ್ಲ ಕೆಳಜಾತಿಯವರು ಮಾಡೋ ಕೆಲಸಗಳು. ನಾವು ಉಚ್ಚ ಜಾತಿಯವರು, ಅಂದರೆ ನಾವು ದೊಡ್ಡ ಜಾತಿಯವರು, ನಾವು ಇದನ್ನೆಲ್ಲ ಮಾಡಬಾರದು ಎಂಬುವಂತಹ ಇದಿರುತ್ತೆ ಅವ್ರಿಗೆ. ನಂತರ ಅವರು ಆ ಬ್ರಾಹ್ಮಣರು ಅದನ್ನೆಲ್ಲ ಮಾಡ್ತಾ ಇರಲಿಲ್ಲ, ಇದು ಕೆಳಜಾತಿಗೆ ಸೀಮಿತ ಅಂತ. ನಂತರ ನಿಟ್ಟಿಲೈ ಹಳ್ಳಿಯಲ್ಲಿ ಅರವಾಸು ತನ್ನ ಕಲೆ ಮತ್ತು ಪ್ರೀತಿಯನ್ನು ಕಲ್ತ್ಕೊಂಡು ಅವಳನ್ನು ತುಂಬ ಇಷ್ಟಪಡ್ತಾ ಇರ್ತಾನೆ. ಯಾರು? ಅರವಾಸು ಅನ್ನೋನು ನಿಟ್ಟಿಲೈಯನ್ನು ತುಂಬ ಇಷ್ಟಪಡ್ತಾ ಇರ್ತಾನೆ. ಅವಳನ್ನೇ ಮದುವೆ ಆಗೋಣ ಅಂತ ಇರ್ತಾನೆ. ಆದರೆ ಅವನು ಬ್ರಾಹ್ಮಣ ಜಾತಿಯವನಾಗಿರ್ತಾನೆ, ಇವಳು ಬುಡಕಟ್ಟು ಜನಾಂಗಕ್ಕೆ ಸೇರಿದವಳಾಗಿರ್ತಾಳೆ. ಹಾಗೆ ಬುಡಕಟ್ಟು ಜನಾಂಗದ ಪದ್ಧತಿಯ ಪ್ರಕಾರ ಅವನೇನಾದರೂ ಅವಳನ್ನು ಮದುವೆ ಆಗಬೇಕು ಅಂತ ಇಷ್ಟಪಟ್ಟಿದ್ರೆ ಹಳ್ಳಿಯ ಪ್ರತಿಯೊಬ್ಬರು ಇರುವಂಥ ಜಾಗದಲ್ಲಿ, ಹಳ್ಳಿಯ ಮುಖ್ಯಸ್ಥನಿರುವ ಜಾಗದಲ್ಲಿ ಅವನು ಹೋಗಿ ಘೋಷಣೆಯನ್ನು ಮಾಡಬೇಕಾಗಿತ್ತು. ನಾನು ನಿಟ್ಟಿಲೈಯನ್ನು ಮದುವೆಯಾಗಲು ಇಚ್ಛಿಸುತ್ತಿದ್ದೇನೆ ಎಂಬುದಾಗಿ ಜೋರಾಗಿ ಅವನು ಹೇಳಬೇಕಾಗ್ತಾ ಇತ್ತು. ಯಾವಾಗ? ಸೂರ್ಯಾಸ್ತದ ಮುಂಚೆ, ಅಂದರೆ ಸಂಜೆ ಆಗೋಕ್ಕಿಂತ ಮುಂಚೆ ಹೇಳಬೇಕಾಗಿತ್ತು. ಇನ್ನು ಅವನು ತನ್ನ ಜಾತಿಯನ್ನು ಬಿಡಲು, ಆ ಬ್ರಾಹ್ಮಣ ಜಾತಿಯನ್ನು ಬಿಡಲು ಕೂಡ ಅವನು ಸಿದ್ಧನಾಗಿದ್ದ. ಯಾರಿಗೋಸ್ಕರ? ನಿಟ್ಟಿಲೈಗೋಸ್ಕರ, ಅವಳ ಪ್ರೀತಿಗೋಸ್ಕರ. ಇನ್ನು ಅವನು ಸಂಜೆ ಹೋಗಿ ಆ ಗ್ರಾಮದ, ಯಾರು? ನಿಟ್ಟಿಲೈ ಅವರ ಗ್ರಾಮದ ಮುಖ್ಯಸ್ಥನನ್ನು ಭೇಟಿಯಾಗಬೇಕಾಗಿತ್ತು.